KLKannadiga ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವೊಂದು ಮಾಟ ಕೊಯ್ಯುವಂತಹ ಮಿಷನ್ ತಯಾರು ಮಾಡ್ತಾ ಇದ್ದೇವೆ. ನಮಗೆಲ್ಲ ಗೊತ್ತಿದೆ, ಮಾಟ ಕೊಯ್ಯುವಂಥ ಮಿಷನ್ ತುಂಬ ಕಾಸ್ಟ್ಲಿ ಆಗಿದೆ. ಸುಮಾರು 10,000ದಿಂದ 25-30 ಸಾವಿರದವರೆಗೆ ಇದರ ಪ್ರೈಸ್ ರೇಂಜ್ ಇದೆ. ಆದರೆ ನಮ್ಮಲ್ಲಿ ಇಂತಹ ಗ್ರೈಂಡರ್ ಮಿಷನ್ ಇದ್ದರೆ, ಅಂದರೆ ಇದನ್ನು ಹೆಚ್ಚಾಗಿ ನಾವು ಗ್ರೈಂಡ್ ಮಾಡಲಿಕ್ಕೆ ಉಪಯೋಗಿಸುವಂತಹ ಒಂದು ಮಿಷನ್ ಆಗಿದೆ. ಇಂತಹ ಮಿಷನ್ ಇದ್ದರೆ ನಮಗೆ ಸುಲಭವಾಗಿ ಒಂದು ಮಾಟ ಕೊಯ್ಯುವಂಥ ಮಿಷನನ್ನು ಕನ್ವರ್ಟ್ ಮಾಡ್ಬೋದು, ಮಿಷನ್ ಆಗಿ ಕನ್ವರ್ಟ್ ಮಾಡ್ಬೋದು. ಅದು ಹೇಗೆ ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೇನೆ. ವೀಡಿಯೋ ನೋಡೋದಕ್ಕಿಂತ ಮುಂಚೆ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹೋಗೋಣ ವೀಡಿಯೋಗೆ. ಸೊ ನಮಗೆ ಮಿಷನ್ ತಯಾರು ಮಾಡಬೇಕಾದ್ರೆ ಫಸ್ಟಿಗೆ ನಮಗೆ ಬೇಕಾಗಿದ್ದು ಈ ತರಹದ ಒಂದು ಕಿಟ್ ಆಗಿದೆ. ನಾನಿಲ್ಲಿ ಜೆಮಿನಿ ಕಂಪನಿಯ ಎಲೆಕ್ಟ್ರಿಕ್ ಚೈನ್ಸ್ ಅಡಾಪ್ಟರ್ನ ತಗೊಂಡಿದ್ದೇನೆ. ಇದನ್ನು ನಾನು ಆನ್ಲೈನಿಂದ ಪರ್ಚೇಸ್ ಮಾಡಿರುವಂಥದ್ದು. 1000 ರೂಪಾಯಿಯಿಂದ 2500 ರೂಪಾಯಿವರೆಗೆ ಇದರ ಪ್ರೈಸ್ ರೇಂಜ್ ಇದೆ. ಫಸ್ಟಿಗೆ ಇದನ್ನು ಅನ್ಬಾಕ್ಸ್ ಮಾಡಿ ಈ ಕಿಟ್ನಲ್ಲಿ ಏನೆಲ್ಲ ಇದೆ ಅಂತ ಫಸ್ಟಿಗೆ ಚೆಕ್ ಮಾಡೋಣ. ಒಂದು ಸೆಟ್ ಚೈನ್ ಇದೆ, ಒಂದು ಹ್ಯಾಂಡ್ ಗಾರ್ಡ್ ಕೊಟ್ಟಿದ್ದಾರೆ, ಚೈನ್ ಕವರ್ ಇದೆ, ಒಂದು ಹ್ಯಾಂಡಲ್ ಬಾರ್ ಇದೆ. ಇದನ್ನು ಫಿಕ್ಸ್ ಮಾಡಲಿಕ್ಕಿರುವಂತಹ ಒಂದು ಸೆಟ್ ನೆಟ್ ಬಾಲ್ಟ್ಗಳು, ಅದೇ ರೀತಿ ಒಂದು ಸೆಟ್ ಕ್ಲ್ಯಾಂಪ್, ಒಂದು ವಾಷರ್, ನಂತರ ಒಂದು ಸೆಟ್ ಚೈನ್ ಕ್ಯಾಚರ್ ಇದೆ ಇದರಲ್ಲಿ. ಅದೇ ರೀತಿ ಚೈನಿಗೆ ಆಯಿಲ್ ಸಪ್ಲೈ ಕೊಡಲಿಕ್ಕೆ ಇರುವಂತಹ ಒಂದು ಚೈನ್ ಕ್ಯಾನ್ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ನಂತರ ಯಾವ ರೀತಿ ಸೆಟ್ ಮಾಡಬೇಕು ಅನ್ನುವಂತಹ ಒಂದು ಇನ್ಫಾರ್ಮೇಷನ್ ಲೀಫ್ ಕೂಡ ಇದರಲ್ಲಿದೆ. ಈ ಲೀಫನ್ನು ನೋಡಿದರೆ ನಮಗೆ ಸುಲಭ ರೀತಿಯಲ್ಲಿ ನಮಗೆ ಈ ಮಿಷನನ್ನು ಸೆಟ್ ಮಾಡಬಹುದು. ಕೊನೆಯದಾಗಿ ಒಂದು 11.5 ಇಂಚಿನ ಒಂದು ಚೈನ್ ಬಾರ್ ಕೊಟ್ಟಿದ್ದಾರೆ, ಒಳ್ಳೆ ಸ್ಟ್ರಾಂಗ್ ಆಗಿರುವಂತಹ ಚೈನ್ ಬಾರ್. ಇಷ್ಟೆಲ್ಲ ಐಟಮ್ಗಳು ಈ ಕಿಟ್ನೊಳಗೆ ಇದೆ. ಈ ಇನ್ಫಾರ್ಮೇಷನ್ ಲೀಫಲ್ಲಿ ನಾವು ಮಿಷನ್ ಯಾವ ರೀತಿ ಸೆಟ್ ಮಾಡಬೇಕು ಅನ್ನುವಂಥದ್ದು ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದಾರೆ. ಇದನ್ನು ನಾವು ಫಾಲೋ ಮಾಡ್ತಾ ಹೋದರೆ ನಮಗೆ ಮಿಷನನ್ನು ಹೇಗೆ ಸುಲಭವಾಗಿ ಇನ್ಸ್ಟಾಲ್ ಮಾಡಬಹುದು ಅನ್ನುವಂಥದ್ದು ಇದರಲ್ಲಿ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಇದನ್ನು ಫಾಲೋ ಮಾಡಿಕೊಂಡು ಫಸ್ಟ್ ಸ್ಟೆಪ್ಪಲ್ಲಿ ನಮಗೆ ಯಾವೆಲ್ಲ ಐಟಮ್ ಇದರಲ್ಲಿ ಬೇಕು ಅನ್ನುವಂಥದ್ದು ತೋರಿಸಿದ್ದಾರೆ. ಅದೇ ರೀತಿ ನಾವು ಅದನ್ನು ಫಾಲೋ ಮಾಡಿಕೊಂಡು ಅಷ್ಟು ಐಟಮ್ ಇದೆ ಅಂತ ಅನ್ನೋದು ನಾವು ನೋಡಬೇಕು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಗ್ರೈಂಡಿಂಗ್ ಮಿಷನ್ನ 2 ವಾಷರಲ್ಲಿ ಅದನ್ನು ಒಂದು ವಾಷರ್ ಮಾತ್ರ ನಮಗೆ ಅಗತ್ಯ ಇದೆ, ಒಂದು ವಾಷರನ್ನು ನಾವು ರಿಮೂವ್ ಮಾಡಬೇಕು. ನಂತರ ಈ ರಬ್ಬರ್ ವಾಷರನ್ನು ಈ ಭಾಗದಲ್ಲಿ ನಾವು ಫಿಕ್ಸ್ ಮಾಡಬೇಕು. ನಂತರ ನಾವು ಕ್ಲ್ಯಾಂಪ್ ತಗೊಂಡು ಅದಕ್ಕೆ 2 ಬಾಲ್ಟನ್ನು ಫಿಕ್ಸ್ ಮಾಡಿ, ಆಗ ತೊಡಿಸಿದಂತಹ ಆಯಿಲ್ ಕ್ಯಾನ್ ಇರುವಂತಹ ಆ ಭಾಗಕ್ಕೆ ನಾವು ಇದನ್ನು ಫಿಕ್ಸ್ ಮಾಡಬೇಕು. ನಂತರ ಇದನ್ನು ಗ್ರೈಂಡಿಂಗ್ ಮಿಷಿನ್ಗೆ ನಾವು ಇದನ್ನು ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡುವಾಗ ಆಯಿಲ್ ಕ್ಯಾನ್ ಎಡಭಾಗದಲ್ಲಿ ಬರುವ ರೀತಿಯಲ್ಲಿ ಫಿಕ್ಸ್ ಮಾಡಬೇಕು. ನಮಗೆ ಎಷ್ಟು ಟೈಟ್ ಮಾಡಲಿಕ್ಕೆ ಸಾಧ್ಯ ಉಂಟು ಅಷ್ಟು ಟೈಟ್ ಮಾಡಬೇಕು. ಯಾಕಂದರೆ ವೈಬ್ರೇಷನ್ ಆಗುವಾಗ ಇದು ಲೂಸ್ ಆಗುವ ಸಾಧ್ಯತೆ ಹೆಚ್ಚಿರುವ ಕಾರಣ ಎಷ್ಟು ನಮಗೆ ಟೈಟ್ ಮಾಡಲಿಕ್ಕೆ ಸಾಧ್ಯ ಉಂಟು ಅಷ್ಟು ನಾವು ಟೈಟ್ ಮಾಡಬೇಕು. ನಂತರ ನಾವು ಈ ಚೈನ್ ಕ್ಯಾಚರನ್ನು ನಾವು ಸೆಟ್ ಮಾಡಬೇಕು. ಅದು ಸೆಟ್ ಮಾಡಿದ ನಂತರ ಮಿಷಿನಲ್ಲಿರುವಂತಹ ಫಸ್ಟ್ ವಾಷರನ್ನು ಅದಕ್ಕೆ ಸೆಟ್ ಮಾಡಿ ಎಲ್ಲ ಟೈಟ್ ಮಾಡಿಡಬೇಕು. ನಂತರ ನಾವು ತಗೊಳ್ಬೇಕಾದ ಚೈನ್ ಅಡ್ಜಸ್ಟ್ಮೆಂಟ್ ಸ್ಕ್ರೂ ಆಗಿದೆ ಇದು. ಇದನ್ನು ನಾವು ಈ ಭಾಗದಲ್ಲಿ ಸೆಟ್ ಮಾಡಬೇಕು. ನಂತರ ನಾವು ಚೈನ್ ಬಾರಿಗೆ ಚೈನನ್ನು ಸೆಟ್ ಮಾಡಬೇಕು. ಚೈನ್ ಸೆಟ್ ಮಾಡುವಾಗ ಗಮನಿಸಬೇಕಾದಂಥ ಒಂದು ವಿಷಯ ಅಂದರೆ
ಯಾವ ರೀತಿ ರೊಟೇಷನ್ ಆಗ್ತದೆ, ಯಾವ ಸೈಡಿಗೆ ರೊಟೇಷನ್ ಆಗ್ತದೆ ಆ ಸೈಡಿಗೆ ನಾವು ಚೈನನ್ನು ಸೆಟ್ ಮಾಡಬೇಕು. ಚೈನ್ ಬಾರಿಗೆ ಚೈನ್ ಸೆಟ್ ಮಾಡಿದ ಕೂಡಲೇ ನಾವು ಇದನ್ನು ಗ್ರೈಂಡಿಂಗ್ ಮಿಷಿನಿಗೆ ಸೆಟ್ ಮಾಡಬೇಕು. ಅದರಲ್ಲಿರೋ ಚೈನ್ ಕ್ಯಾಚರಿಗೆ ಚೈನನ್ನು ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ನಂತರ ಇಲ್ಲಿ ನಾವು ಆಗ ಇರಿಸಿದಂತಹ ಚೈನ್ ಅಡ್ಜಸ್ಟ್ಮೆಂಟ್ ಸ್ಕ್ರೂ ಇದೆಯಲ್ಲ, ಅದನ್ನು ಈ ಹೋಲಲ್ಲಿ ಒಂದು ಸಣ್ಣ ಹೋಲ್ ಕಾಣಬಹುದು. ಆ ಹೋಲ್ನ ಮುಖಾಂತರ ಅದನ್ನು ಅದರೊಳಗೆ ಹೋಗುವ ರೀತಿಯಲ್ಲಿ ಸೆಟ್ ಮಾಡಿಡಬೇಕು. ಇಷ್ಟು ಸೆಟ್ ಆದ ಕೂಡಲೇ ನಾವು ನೆಕ್ಸ್ಟ್ ತಗೊಳ್ಬೇಕಾದ್ದು ಚೈನ್ ಕವರನ್ನು ಇಟ್ಟು ಅದರ ನಂತರ ಹ್ಯಾಂಡಲ್ ಗಾರ್ಡನ್ನು ಕೂಡ ಇಟ್ಟು ನಂತರ ಮೈನ್ ಬೋಲ್ಟನ್ನು ನಾವು ಟೈಟ್ ಮಾಡಿ ಫಿಕ್ಸ್ ಮಾಡಬೇಕು. ನಂತರ ಎಲ್ಲ ಫಿಕ್ಸ್ ಆದ ನಂತರ ನೆಕ್ಸ್ಟ್ ನಾವು ನೋಡಬೇಕಾದ್ದು ಚೈನ್ ಲೂಸ್ ಇದೆಯಾ ಅಥವಾ ಟೈಟ್ ಆಗಿದೆಯಾ ಅನ್ನೋದು. ಲೂಸ್ ಆಗಿದ್ದರೆ ಅದನ್ನು ಅಡ್ಜಸ್ಟ್ ಮಾಡಿ ಹೆಚ್ಚು ಟೈಟ್ ಆಗದ ರೀತಿಯಲ್ಲಿ, ಹೆಚ್ಚು ಲೂಸ್ ಆಗದ ರೀತಿಯಲ್ಲಿ ನಾವು ಇದನ್ನು ಫಿಕ್ಸ್ ಮಾಡಬೇಕು. ಇಲ್ಲಿ ನಾವು ಗಮನಿಸಬೇಕಾದಂತಹ ಒಂದು ವಿಷಯ ಅಂದರೆ, ನಾವು ಚೈನ್ ಅಡ್ಜಸ್ಟ್ ಮಾಡುವಾಗ ಮೈನ್ ಬೋಲ್ಟನ್ನು ಲೂಸ್ ಮಾಡಿ ಚೈನನ್ನು ಅಡ್ಜಸ್ಟ್ ಮಾಡಬೇಕು. ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ಅದು ಚೈನ್ ಅಡ್ಜಸ್ಟ್ ಆಗುವ ಸಾಧ್ಯತೆ ಕಡಿಮೆ. ಆದ್ದರಿಂದ ಮೈನ್ ಬೋಲ್ಟನ್ನು ಲೂಸ್ ಮಾಡಿ ಚೈನನ್ನು ಅಡ್ಜಸ್ಟ್ ಮಾಡಿ ಎಷ್ಟು ಟೈಟ್ ಬೇಕೋ ಅಥವಾ ಎಷ್ಟು ಲೂಸ್ ಬೇಕೋ ಅಷ್ಟಿಟ್ಟು ನಂತರ ವಾಪಸ್ ನಾವು ಮೈನ್ ಬೋಲ್ಟನ್ನು ವಾಪಸ್ ಟೈಟ್ ಮಾಡಬೇಕು. ನಂತರ ನಾವು ಇದಕ್ಕೆ ಹ್ಯಾಂಡಲನ್ನು ಫಿಕ್ಸ್ ಮಾಡಬೇಕು. ನಮಗೆ ಯಾವ ಸೈಡಿಗೆ ಬೇಕೋ ಆ ಸೈಡಿಗೆ ನಮಗೆ ಬೇಕಾದಾಗೆ ಫಿಟ್ ಮಾಡಬೇಕು. ರೈಟ್ ಸೈಡಿಗೆ ಬೇಕಾದರೆ ರೈಟ್ ಸೈಡಿಗೆ ಅಥವಾ ಲೆಫ್ಟ್ ಸೈಡಿಗೆ ಬೇಕಾದರೆ ಲೆಫ್ಟ್ ಸೈಡಿಗೆ ಫಿಟ್ ಮಾಡಬೇಕು. ನಾವು ನೋಡಬೇಕಾದ್ದು ಇಲ್ಲಿ ಇರುವಂತಹ ಆಯಿಲ್ ಕ್ಯಾನಿಗೆ ನಾವು ಆಯಿಲನ್ನು ತುಂಬಿಸಬೇಕು. ಇದಕ್ಕೆ ಆಯಿಲನ್ನು ತುಂಬಿಸಿದ ನಂತರ ನಮ್ಮ ಚೈನ್ಸ್ ರೆಡಿಯಾಗಿದೆ. ನಮ್ಮ ಮಿಷನರಿ ತಯಾರಾಗಿದೆ. ಇದು ಯಾವ ರೀತಿ ವರ್ಕ್ ಆಗ್ತದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಗಮನಿಸಬೇಕಾದ ಒಂದು ವಿಷಯ, ನಮ್ಮ ಇಲ್ಲಿ ಕ್ಯಾನಿಗೆ ಆಯಿಲನ್ನು ಫಿಲ್ ಮಾಡಬೇಕು ಫಸ್ಟಿಗೆ.
ಅದನ್ನು ನಾವು ಈ ಪ್ರೂಫಿಂದನೇ ನಾವು ಇಲ್ಲಿ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಮಾಡಿ ಅಂದರೆ ಇಲ್ಲಿ ಕಾಣ್ತಾ ಇದೆ ಸ್ವಿಚ್. ಈ ಸ್ವಿಚ್ಚನ್ನು inspired by worth. I desire your worst. You can just hide while I work. I ain't tired, you first. I'll write a second, third verse about the lies you go disperse. You never do shit, I know it hurts. Something deep inside won't let me quit. I swear that I'm inspired by all this shit. Tell me that I can and I won't. That's what guides me the most. Fuck your lies, I'll do what I want. I got something to say. I'm just so sick of hearing everyone complain. I know it's tough and I know there's pain, but hitting bottom is the only way to change. So I'll keep hustling, you keep struggling. Bitch, I'm humbling, keep mumbling. I'll keep doubling, you keep bluffing. You've got nothing, I'll keep hustling. I've seen a lot of people who don't know what thirst is. I've had a taste of evil and tried to cure the sickness, but I just keep my head down and focus on the facts. I'm setting down gravel while you just follow the path. I'll lead them into battle while you're just too scared to act. ಇದಕ್ಕೆ ಪೆಟ್ರೋಲ್ನ ಅವಶ್ಯಕತೆ ಇಲ್ಲ, ಅದಲ್ಲದೆ ಕರೆಂಟಲ್ಲಿ ವರ್ಕ್ ಮಾಡುವಂಥದ್ದು. ಅದೇ ರೀತಿ ಹೆಚ್ಚು ಖರ್ಚಿಲ್ಲ. ಅಂದರೆ ನಾವು ಇದಕ್ಕೆ ಸಾಧಾರಣವಾಗಿ 1200 ರೂಪಾಯಿಯನ್ನು ನಾನು ಖರ್ಚು ಮಾಡಿದ್ದೆ. ಮಿಷನ್ನನ್ನು ಹೊರತುಪಡಿಸಿ 1200 ರೂಪಾಯಿ ಮಾತ್ರ ಈ ಕಿಟ್ಟಿಗೆ ಆಗುವಂಥದ್ದು. ಅದರಿಂದ ನಾವು ಬೇರೆ ಮರ ಹೊಯ್ಯುವಂಥ ಮಿಷನ್ ಆದರೆ 15ರಿಂದ 20-30 ಸಾವಿರ ರೂಪಾಯಿವರೆಗೆ ಖರ್ಚಾಗ್ತದೆ. ಆದರೆ ಇದು ಕೇವಲ 1000 ರೂಪಾಯಿ. ಸೊ ಇದರ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂದರೆ ನಮಗೆ ಈ ಮರ ಕೊಯ್ದಾದ ನಂತರ ಅಥವಾ ನಮ್ಮ ಕೆಲಸ ಆದ ನಂತರ ಇದನ್ನು ಸಪ್ರೇಟಾಗಿ ತೆಗೆದಿಟ್ಟು ಈ ಪಾರ್ಟ್ಸನ್ನು ತೆಗೆದಿಟ್ಟು ನಮಗೆ ಇದನ್ನು ಗ್ರೈಂಡಿಂಗ್ ಮಿಷನ್ ಆಗಿ ಕೂಡ ಯೂಸ್ ಮಾಡ್ಬೋದು. ಆದ್ದರಿಂದ ಒಂದೇ ಮಿಷನಲ್ಲಿ 2-3 ಪ್ರಯೋಜನಗಳು ನಮ್ಮಿಂದ ಇದರಿಂದ ಆಗ್ತದೆ. ಆದ್ದರಿಂದ ಇಂತಹ ಮಿಷನನ್ನು ನೀವು ಕೂಡ ಮನೆಯಲ್ಲಿ ತಯಾರು ಮಾಡಿ ನೋಡಿ. ಆದ್ದರಿಂದ ಈ ವಿಡಿಯೋ ನಿಮಗೆಲ್ಲರಿಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದೇ ರೀತಿ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಮುಂದೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.